ಹಲೋ ಗೈಸ್, ನಮಸ್ಕಾರ. ನಾನು ನಿಮ್ಮ ಉಮೇಶ್. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಗೈಸ್, ನಾವಿವತ್ತು ಪ್ಯಾಲೇಸ್ ಕೋಟ್ರಲ್ಲಿ ಚಕ್ರವರ್ತಿ ಲೇಔಟಲ್ಲಿರುವಂಥ ಸದಾನಂದ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ, ಅಲ್ಲಿ ಯಾವ ಥರ ಒಂದು ಪೂಜೆ ಕಾರ್ಯಕ್ರಮಗಳಾಗುತ್ತೆ, ಆ ದೇವಸ್ಥಾನದಲ್ಲಿ ಯಾವ ಥರ ಒಂದು ಮಹತ್ವಾಕಾಂಕ್ಷಿ ಆಗಿರುವಂಥ ಒಂದು ಬಾಬಾವರ ಸಾನ್ನಿಧ್ಯವಿದೆ. ಗೈಸ್, ಬನ್ನಿ. ಚಕ್ರವರ್ತಿ ಲೇಔಟಲ್ಲಿ ಒಂದು ಸದಾನಂದ ಆಶ್ರಮದ್ದು ಬೋರ್ಡ್ ಇದೆ. ಗೈಸ್, ಇದೇ ಸದಾನಂದ ಆಶ್ರಮ. ನಾವು ನೋಡ್ಬೋದು ಇಲ್ಲಿ ಪ್ಯಾಲೇಸ್ ಕೋಟ್ರಲ್ಲಿ ಚಕ್ರವರ್ತಿ ಲೇಔಟ್ ಇರುವಂಥ ಆಶ್ರಮ ಇದು. ಬನ್ನಿ ಗೈಸ್, ಹೋಗೋಣ ಒಳಗಡೆ. ಗೈಸ್, ಕೊನೆಗೆ ಇಲ್ಲಿ ಆಶ್ರಮಕ್ಕೆ ಬಂದಿದ್ದೀವಿ. ಕೊರೋನಾ ಆದಮೇಲಿಂದ ಎಲ್ಲ ಚೆಕಿಂಗು, ಸ್ಯಾನಿಟೈಸರು, ಫೀವರ್ ಚೆಕಪ್ ಎಲ್ಲ ಮಾಡ್ತಾ ಇದ್ದಾರೆ. ಓಕೆ, ಬನ್ನಿ ಗೈಸ್. ಹಂಗೆ ಕೈಕಾಲು ತೊಳೆಯುವ ವ್ಯವಸ್ಥೆ ಇದೆ ಇಲ್ಲಿ. ಬನ್ನಿ ಗೈಸ್, ಕೈಕಾಲು ತೊಳೆಯೋಣ. ಸ್ಯಾನಿಟೈಸರ್ ಇದೆ ಇಲ್ಲಿ. ಗೈಸ್, ಬನ್ನಿ ಹೋಗೋಣ ಮೇಲೆ. ಸೊ ನಾವು ಮೆಟ್ಲು ಇಟ್ಕೊಂಡು ಹೋದರೆ ಫಸ್ಟ್ ಫ್ಲೋರಲ್ಲಿ ನಮಗೆ ಬಾಬೋರ ಪೀಠ, ಬಾಬೋರ್ ಆಸನಸ್ಥರಾಗಿದ್ದ ಜಾಗ, ಪೀಠ ಸಿಗುತ್ತೆ. ಗೈಸ್, ನೋಡೋಣ ಬನ್ನಿ. ಗೈಸ್, ಇದೆ ನೋಡಿ ಆಶ್ರಮ. ಈಗ ಆಫ್ಟರ್ ಲಾಕ್ಡೌನ್, ಕೋವಿಡ್ ಆದಮೇಲಿಂದ ಭಕ್ತರ ಸಂಖ್ಯೆ ತುಂಬ ಕಮ್ಮಿ ಇದೆ. ಕೋವಿಡ್ಗಿಂತ ಮುಂಚೆ ತುಂಬ ಜನ ಬರ್ತಾಯಿದ್ರು, ಈಗ ಕೋವಿಡ್ ಆದಮೇಲಿಂದ ಭಕ್ತರ ಸಂಖ್ಯೆ ತುಂಬ ಕಮ್ಮಿ ಇದೆ. ಭಜನೆ ನಡೀತಾ ಇದೆ, ನಾವು ಜೋರಾಗಿ ಮಾತಾಡೋದು ಬೇಡ, ನಿಧಾನಕ್ಕೆ ಮಾತಾಡ್ಕೊಂಡು ಬರೋಣ. ಇದೇ ಶ್ರೀ ಬಾಬಾವ್ರ ಪೀಠ, ಸದಾನಂದ ಮಹಾರಾಜರ ಪೀಠ ಇದು. ಬಾಬಾವ್ರು ಬೆಂಗಳೂರಿಗೆ ಬಂದಾಗೆಲ್ಲ ಇದೇ ಆಶ್ರಮದಲ್ಲಿ ಬರ್ತಾಯಿದ್ರು, ಇಲ್ಲೇ ಇರ್ತಾಯಿದ್ರು. ಹಾಕಿ ಆಂಟಿ, ಹೂವು ಹಾಕಿ ಆಂಟಿ. ಅಮ್ಮ, ನಿಮ್ಮ ಹೆಸರು? ನಿಮ್ಮ ಹೆಸರು? ಹಾಂ, ಗಂಗು. ಗಂಗು ತಾಯಿ, ಇವರು ಗಂಗು ತಾಯಿ ಅಂತ. ಗೈಸ್, ಇದು ಬಾಬಾವ್ರ ರೂಮ್ ಇದು. ಬಾಬಾವ್ರು ಇಲ್ಲೇ ಬಂದು ವಿಶ್ರಾಂತಿ ಪಡಿತಾ ಇದ್ರು. ಈ ರೂಮಲ್ಲೇ ಬಾಬಾವ್ರು ಇರ್ತಾ ಇದ್ರು. ಸೊ ಗನ್ನಿ ಗೈಸ್, ನಮಗೆ ಒಂದು ಅವಕಾಶ ಸಿಕ್ಕಿದೆ. ಬಾಬಾವ್ರ ಒಂದು ಹಿರಿಯ ಭಕ್ತರು ಇಲ್ಲೇ ಇದ್ದಾರೆ, ಗಂಗು, ಶ್ರೀಪತಿ ಗಂಗು ಅಂತ ಹೇಳಿ ಅವ್ರ ಹೆಸರು. ಬನ್ನಿ, ಅವರ ಒಂದು ಅವರು ಬಾಬಾವ್ರ ಬಗ್ಗೆ ಅವರೊಂದು ಎರಡು ಮಾತು ಅವ್ರ ಹತ್ರ ಹೇಳಕ್ಕೆ ಕೇಳ್ಕೊಂಡಿದ್ವಿ. ಅವ್ರು ಯಾವಾಗ ಬಂದರು, ಅವ್ರಿಗೆ ಆಗಿದ್ದಂಥ ಒಂದು ಪವಾಡ, ಯಾಕೆಂದರೆ ಜೀವಂತ ಸಾಕ್ಷಿಯನ್ನು ನಾವು ಇಲ್ಲೇ ನೋಡ್ಬೋದು. ಇವರೇ ಜೀವಂತ ಸಾಕ್ಷಿ. ಅವ್ರಿಗೆ ಅವರು ಅವ್ರಿಗೆ ಆಗಿದಂಥ ಪವಾಡ ಏನಿದೆ, ಅವರದು ಅವ್ರ ಎದೆ ತಟ್ಟಿ ಹೇಳ್ತಾರೆ ನನಗೆ ಈ ಥರ ಆಯಿತು ಅಂತ ಹೇಳಿ. ಸೊ ಇದೊಂದು ಹೆಮ್ಮೆ ಪಡುವಂಥ ವಿಷಯ. ಏನು ಅನುಭವ ಆಗಿದೆ ಅವರು ಈಗ ನಮ್ಮ ಹತ್ರ ಶೇರ್ ಮಾಡ್ತಾರೆ. ನಾವು ಅದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಗಂಗೋ ತಾಯಿ ಅವ್ರ ಹತ್ರ, ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಿ ಅವ್ರು ಶೇರ್ ಮಾಡ್ಬೋದು ಇವಾಗ. ಆಂಟಿ ಜೈ ಬಾಬಾ, ಹೇಳಿ ಆಂಟಿ. ಈಗ ನಿಮ್ಗೆ ಏನು ಅನುಭವ ಆಗಿತ್ತು? 94 ಬಂದಿದ್ದು ಡಿಸೆಂಬರ್ ಅಲ್ಲಿ. ಆಮೇಲೆ ಇಲ್ಲಿ ಬರ್ತಾನೆ ಇದ್ವಿ ದಿನ, ಬಾಬಾ ದಿನ ಬಾ ಅಂತಾರು, ದಿನ ಬರ್ತಾ ಇದ್ವಿ. ನಾನು ಫಸ್ಟ್ ಬಂದಿದ್ದು ನಮ್ಮ ಅಕ್ಕನ ಮಗ ಒಬ್ಬ ವರುಣ ಅಂತಿದ್ದ, ನನಗೆ ಕಿಡ್ನಿ ಪ್ರಾಬ್ಲಮ್ ಆಗಿತ್ತು. ಅವ್ರು ಹೇಳಿದ್ರು ಮರಣನ ತಪ್ಪಿಸೋಕ್ಕಾಗಲ್ಲ, ನಿನ್ನ ಮಕ್ಕಳಿಗೆ ಒಳ್ಳೇದ ಮಾಡ್ತೀನಿ, ನಿಮ್ಮ ಇದಕ್ಕೆ ಮಾಡ್ತೀನಿ, ನಿನ್ನಕ್ಕೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಆಮೇಲೆ ನಾವು ಬರೋಕ್ಕೆ ಯಾವಾಗಲೂ ಶುರು ಮಾಡಿದ್ಮೇಲೆ ನನ್ನ ಚಿಕ್ಕ ಮಗನಿಗೆ ಲಂಗ್ಸಲ್ಲಿ ಕಫ ಎಲ್ಲ ತುಂಬ್ಕೊಂಡ್ಬಿಟ್ಟು, ಅವನು ಅವಾಗ 2.5 ವರ್ಷದ ಮಗು. ಡಾಕ್ಟ್ರ್ ಎಲ್ಲ ಹೇಳಿದ್ರು ಏನು ಮಾಡೋಕ್ಕು ಅಂತ, ಬಾಬಾನ ಹತ್ರ ಬರ್ತಾ ಇರಬೇಕಾದ್ರೆ ಅವ್ರಿಗೆ ತಿಂದಿದ್ದೇನು ದತ್ತಾ ಇರಲಿಲ್ಲ, ವಾಂತಿ ಆಗ್ತಾ ಇತ್ತು. ಬಾಬಾ ಇಲ್ಲಿಂದ ಪ್ರಸಾದ ತಗೋ, ಪ್ರಸಾದ ತಿನ್ಸ ಅವನಿಗೆ ಅಂತ ಹೇಳಿದ್ರು. ಅದು ತಿನ್ಸಾದ್ಮೇಲೆ ಅವತ್ತಿನ ದಿನಾನು ತಿಂದಿಲ್ಲ ಅವನು, ಎರಡೇ ತುತ್ತು ತಿಂದ.
ಆದ್ರೆ ತಿಂದಿದ್ದನ್ನೆಲ್ಲ ವಾಂತಿ ಮಾಡ್ತಾ ಇದ್ದ. ಅವನು ಅವತ್ತಿನ ದಿನದಿಂದ ವಾಂತಿ ಮಾಡೋದ್ ಬಿಟ್ಟ. ಆಮೇಲೆ ಆಟೋಮೆಟಿಕ್ ಆಗಿ ಅದಷ್ಟದೇ ಸರಿ ಹೋಗ್ತಾ ಬಂತು. ಸಡನ್ ಆಗಿ ಸರಿ ಹೋಗ್ಲಿಲ್ಲ. ಒಂದ್ ಎರಡ್ ಮೂರ್ ತಿಂಗಳು ಆಗೋಷ್ಟೊತ್ತಿಗೆ ಅವನೆಲ್ಲ ಚೆನ್ನಾಗೋಗ್ಬಿಟ್ಟ. ಆಮೇಲೆ ಡಾಕ್ಟರ್ ಹತ್ರ ಮತ್ತೆ ಹೋದಾಗ ಇಲ್ಲ ಅವನೆಲ್ಲ ಇವಾಗ ನಾರ್ಮಲ್ ಆಗಿದ್ದಾನೆ, ಅವನಿಗೇನು ಮೆಡಿಸಿನ್ ಬೇಡ ಎಂತದ್ದು ಬೇಡ, ಚೆನ್ನಾಗಿದ್ದಾನೆ ಅಂತ ಹೇಳಿದ್ರೆ. ಸಣ್ಣ ವಯಸ್ಸಿಂದ ಕರಡಗ ಚಶ್ಮಾ ಹಾಕತಾ ಇದ್ರು ಇವರು. ಸೊ ನಾರ್ಮಲ್ ಆಗಿ ಯಾರಿಗೂ ಚಶ್ಮಾ ಒಂದ್ಸತಿ ಹಾಕೊಂಡ ಮೇಲೆ ಅದು ಅದು ತಪ್ಸಕ್ ಆಗಲ್ಲ. ಏನಿದ್ರೆ ಲೆನ್ಸ್ ಹಾಕಬೇಕು, ಈಗ ಚಶ್ಮಾ ಹಾಕಬೇಕು ಒಳಗಡೆಗೆ. ಬಟ್ ಇವ್ರಿಗೆ ನೋಡಿ ಬಾಬಾ ಅವ್ರಿಗೆ ಒಂದು ತುಂಬಾ ಒಂದು ದೊಡ್ಡ ಪವಾಡನೆ ಮಾಡಿದರೆ. ನಮ್ಮ ಮುಂದೆ ಇರೋ ಒಂದು ಜೀವಂತ ಸಾಕ್ಷಿ ಇವರು. ದಯವಿಟ್ಟು ನೋಡಿ ಬನ್ನಿ, ಕೇಳೋಣ ಇವ್ರು ಏನಂತ ಹೇಳ್ತಾರೆ ಅಂತ. ನನ್ಗೆ ಕನ್ನಡಕ ತೆಗೆದ್ರೆ ಸಣ್ಣ ವಯಸ್ಸಿಂದಾನು, ಮೂರನೇ ನಾಲ್ಕನೇ ಕ್ಲಾಸ್ ಅಲ್ಲಿ ಇದ್ದಾಗಿಂದಾನು ನಮ್ಗೆ ಕನ್ನಡಕ ಇತ್ತು. ನಮ್ದು ಹೆರಿಡಿಟಿ ಪ್ರಾಬ್ಲಮ್ ಯಾವಾಗ್ಲೂ. ಅದು ಏನಾಯ್ತು, ಇಲ್ಲಿ ಬರ್ತಾ ಇದ್ನಲ್ಲ ಅವಾಗ ನೀನ್ ಯಾಕೆ ಹಾಕೊಂಡಿದೆ ಕನ್ನಡಕನ, ಕಣ್ಣು ಸರಿಯಾಗಿ ಕಾಣ್ತಾ ಇಲ್ಲ ಬಾಬಾ ಅಂತ. ಅದೇನ್ ಚೆನ್ನಾಗಿ ಕಾಣತ್ತೆ ನಿನ್ ಮುಖಕ್ಕೆ ತೆಗಿ ಅಂತ ಅಂದ್ರು. ನಂಗೆ ಗೊತ್ತಾಗ್ಲಿಲ್ಲ ಆಗ. ಇವರೆಲ್ಲರೂ ತೆಗಿ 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 ಅವ್ರು ತೆಗಿ ಅಂತಿದ್ದಾರೆ, ತೆಗ್ದುಬಿಡು ಅಂತ ಅಂದ್ರು. ತೆಗಿಯಕ್ಕೆ ಆಗ್ಲಿಲ್ಲ. ನಾನು ಅಯ್ಯೋ ತೆಗೆದ್ರೆ ಮತ್ತೆ ಕಣ್ಣೆ ಕಾಣಿಸಲ್ಲ, ನಾನು ಹೆಂಗೆ ಓಡಾಡೋದು ಅಂತ ಅಂದ್ಬಿಟ್ಟು ತೆಗಿಲಿಲ್ಲ ನಾನು. ಆಮೇಲೆ ಅದು ರಾಯಪುರದಲ್ಲಿ ಆಗಿದ್ದು ಘಟನೆ. ಆಮೇಲೆ ಇವರೆಲ್ಲ ಬೈದ್ರು, ಬಾಬಾ ಹಂಗೆ ಹೇಳಿದಾಗ ತೆಗ್ದು ಬಿಡ್ಬೇಕು, ನೀನು ತೆಗ್ದುಬಿಟ್ಟು ಅವ್ರ ಪಾದಕ್ಕೆ ಇಟ್ಬಿಟ್ಟಿದ್ರೆ ಆಗ್ತಾಯಿತ್ತು, ಇದ ನೀನು ಹಂಗೆ ತಪ್ಪು ಮಾಡಿದೆ ಅಂತ ಅಂದರು. ನನಗೆ ಗೊತ್ತಾಗಿರಲಿಲ್ಲ ಆಗ. ನಾನೇನು ಬಂದದ್ದು ಹೊಸದ್ರು, ಅವರ ದತ್ತಾವತಾರಿಗಳು ಅವರೆಲ್ಲ ಇದಾಗುತ್ತೆ, ಸುಮ್ಮನೆ ಕೇಳ್ಕೊಂಡಿದ್ದೆ. ಆದರೆ ಗೊತ್ತಾಗಿರಲಿಲ್ಲ ನಮ್ಮ ಮಗಂದು ಪವಾಡ ಆದರೂ ನನಗಿನ್ನೂ ಗೊತ್ತಾಗಿರಲಿಲ್ಲ. ಸುಮ್ಮನೆ ಅಯ್ಯೋ ಕಣ್ಣತೆ ಕನ್ನಡಕ ತೆಗೆದ್ರೆ ಕಣ್ಣೇ ಕಾಣಲ್ಲ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಪವರ್ ಜಾಸ್ತಿ ಇತ್ತು. ಆಮೇಲೆ ಒಂದು ದಿನ ಅವ್ರ ಕನ್ನಡಕ ಈ ಕನ್ನಡಕ ಹಾಕು ಅಂತ ಒಂದಿನ ನನಗೆ ಕೊಟ್ಟರು ಕನ್ನಡಕನ. ನಾನು ತೆಗೆದು ಅದನ್ನು ಸೆರಗಿಂದ ಒರೆಸ್ಬಿಟ್ಟೆ. ಕೊಡ್ಕೊಡು ಅದು ಹೋಗ್ಲಿ ಬೇಡ ಅಂತ ಅಂದರು. ಇನ್ನು ಲಾಸ್ಟ್ ಬಾಬಾ ಗಣಪತಿ ದೇ ಹಬ್ಬಕ್ಕೆ ಹೊರಟಿದ್ರು. ಅವಾಗ ಹೊರಟಿದಾಗ ಇನ್ನು ನಾನು ನಮಸ್ಕಾರ ಮಾಡೋಕ್ಕೆ ಹೋದಾಗ ಕನ್ನಡಕ ತನ್ನಷ್ಟಕ್ಕೆ ತಾನೇ ಅವ್ರ ಪಾದದ ಮೇಲೆ ಬಿದ್ದುಬಿಡ್ತು. ಹಿಂಗೆ ನಮಸ್ಕಾರ ಮಾಡಬೇಕು ಅಂತ ಇರ್ಬೇಕಾದ್ರೆ ಇದಾಯಿತು. ಅವ್ರು ತೆಗ್ದಲ್ಲಿ ಪಕ್ಕಕ್ಕಿಟ್ರು, ಅದನ್ನು ಮತ್ತೆ ತಗೋಬೇಡಿ ಅಂತ ಹುಣಸಾಳ್ ಸಾಹೇಬ್ರೆಲ್ಲ ಹೇಳೋದು, ತಗೋಬೇಡಿ ತಗೋಬೇಡಿ ಅವ್ರು ಇಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ಆಮೇಲೆ ಕಣ್ಣು ಕಾಣಿಸ್ಲಾರ್ದೆ ಈ ಮೆಟ್ಲು ಇಳಿಬೇಕಾದ್ರೆ ಕೆಳಗಡೆ ಜಾರ್ ಬಿದ್ದೆ. ಬಿದ್ದಾದ್ಮೇಲೆ ಬಾಬಾ ಹೇಳಿದ್ರು ಸರಿ ಹೋಗತ್ತೆ ಹೋಗು ಏನಾಗಲ್ಲ ಅಂತ ಅಂದ್ರು. ಅವಾಗಿಂದ ನಾನು ಕನ್ನಡಕನೇ ಹಾಕಿಲ್ಲ. ಈಗ 26 ವರ್ಷ ಆಯ್ತು. ಗೈಸ್ ನೋಡಿ, ಶ್ರೀ ಬಾಬಾವ್ರ ಆಶೀರ್ವಾದದಿಂದ 26 ವರ್ಷದಿಂದ ಕನ್ನಡಕನೇ ಇಲ್ಲದೆ ಕಂಡು ಇವರು ಆರಾಮಾಗಿ ನಡೀತಾ ಇದ್ದಾರೆ. ನೋಡಿ ಯೋಚನೆ ಮಾಡಿ, 4ನೇ ಕ್ಲಾಸ್ ಇಂದ ಇವರು ಕನ್ನಡಕ, ಅವ್ರಿಗೂ ಲೈಕ್ ಫ್ಯಾಮಿಲೀಸ್ ಎಲ್ಲ ಪ್ರಾಬ್ಲಮ್ ಇದೆ, ಕನ್ನಡಕ ಇಲ್ದೇಕಂಡು ಯಾರೂ ಇಲ್ಲ. ಬಟ್ ಇವರು ಬಾಬಾರ ಆಶೀರ್ವಾದದಿಂದ ಇಲ್ಲಿ ಆಶ್ರಮಕ್ಕೆ ಬಂದ್ಮೇಲೆ ಬಾಬಾರೇ ಅವರ ಚಶ್ಮಾ ಅವರ ಸ್ಪೆಕ್ಸ್ ತಗೊಂಡ್ರು. ಆಮೇಲೆ ಅವತ್ತಿಂದ ಇವತ್ತು ಗಂಟೆ ಇವರು ಕನ್ನಡಕನೇ ಹಾಕೊಂಡಿಲ್ಲ. ಇವರು ಒಂದು ಒಂದು ಫೋಟೋ ಇದೆ ನಮ್ಮ ಹತ್ರ, ನಿಮ್ಮ ಹತ್ರ ಒಂದು ಕನ್ನಡಕ ಹಾಕೊಂಡ ಫೋಟೋ ಇದೆ. ದಯವಿಟ್ಟು ಆ ಫೋಟೋ ಕೊಡಿ, ನಾವು ವಿಡಿಯೋ ಅಪ್ಲೋಡ್ ಮಾಡುವಾಗ ಆ ಫೋಟೋನು ಅಪ್ಲೋಡ್ ಮಾಡ್ತೀವಿ. ಗೈಸ್ ನೋಡಿ, ಇದು ಬಾಬಾರ ಒಂದು ದೊಡ್ಡ ಪವಾಡನೆ ಅಂತ ಹೇಳ್ಬೋದು. ಈ ಥರ ಸಾಕಷ್ಟು ಜನ ಭಕ್ತರಿದ್ದಾರೆ, ಜೀವಂತ ಲೈಕ್ ಜೀವಂತ ಸಾಕ್ಷಿಗಳು ತುಂಬಾ ಜನ ಭಕ್ತರು ಭಕ್ತರು ಎದೆ ತಟ್ಟಿ ಹೇಳುವಂತ ಭಕ್ತರು ತುಂಬಾ ಜನ. ಇವತ್ತಿನ ಪೂಜೆಯಲ್ಲಿ ಅವರು ಪಾತ್ ಪೂಜೆ ಇಟ್ಕೊಂಡಿದ್ದಾರೆ ಬಾಬಾವ್ರದು. ಅವರೇ ಇವತ್ತು ಬಂದು ಇಲ್ಲಿ ಹೂವುಗಳೇ ಹೂವು ಎಲ್ಲ ಸ್ವಚ್ಛ ಮಾಡ್ತಾ ಇದ್ದಾರೆ. ಆ ದೃಶ್ಯ ನೀವು ನೋಡ್ಬೋದು. ಈಗ ನೀವು ನೋಡ್ತಾ ಇರೋದು ಬಾಬಾವ್ರ ಭಜನಾ ಮಂದಿರ. ಭಜನಾ ಮಂದಿರ ನೋಡ್ತಾ ಇರ್ತೀರ, ಭಜನೆ ಆಗ್ತಾ ಇದೆ. ಸ್ವಲ್ಪ ಮುಂದೆ ಹೋಗಿ ಮಾತಾಡೋಣ, ತೊಂದರೆ ಆಗೋದು ಬೇಡ. ತುಂಬ ಸ್ವಚ್ಛತೆಯಿಂದ ಆಶ್ರಮನ ಸದಾನಂದ ಸೇವಾ ಸಂಘದವರು ತುಂಬ ಸ್ವಚ್ಛತೆಯಿಂದ ಕಾಪಾಡ್ಕೊಂಡು ಬಂದಿದ್ದಾರೆ. ತುಂಬ ಹೆಮ್ಮೆ ಪಡುವಂಥ ವಿಷಯ. ಬಾಬಾರದ ಒಂದು ದೊಡ್ಡ ಫೋಟೋನೇ ಇದೆ ಇಲ್ಲಿ. ಇಲ್ಲಿ ಇನ್ನೊಬ್ಬರು ಹಿರಿಯ ಭಕ್ತರಿದ್ದಾರೆ, ಕೆಬ್ಬಳ್ಳಿ ರಂಗೇಗೌಡರು ಅಂತೇಳಿ. ಹಾಸನದಿಂದ ಬರ್ತಾರೆ ಇವರು. ಈ ಬ್ಯಾಂಗ್ಳೂರಲ್ಲೇ ಇದ್ದಾರೆ ಬಟ್ ಮೂಲ ಸಹ ಹಾಸನದವರು. ಬನ್ನಿ, ಇವ್ರಿಗೆ ಏನೇನಾಗಿದೆ ಅನುಭವಗಳು ಇವ್ರ ಬಾಯಿಂದನೇ ಕೇಳೋಣ. ಬನ್ನಿ ಸರ್. ಸದಾನಂದ ಬಾಬಾರವ್ರನ್ನ ನಾವು 1993 ಬಂದೆ. ಅವರ ದರ್ಶನ ಮಾಡಿದ ದಿವಸದಿಂದ ಇಲ್ಲಿವರೆಗೂ ನಾನು ಅವರ ಭಕ್ತನಾಗಿದ್ದೇನೆ. ನನಗೆ ಅನೇಕ ಪವಾಡಗಳಾಗಿದೆ. ನಾನು ಒಂದ್ಸಾರಿ ಬಿಜಾಪುರದಲ್ಲಿದ್ದಾಗ ಅವರನ್ನು ಪಾದವನ್ನು ಮಿಡಿದಾಗ ಅವರು ಸ್ಪರ್ಶ ಮಾಡಿ ನಾನು ಎದ್ದ ತಕ್ಷಣ ನನಗೆ ಏಕಮುಖಿ ರುದ್ರಾಕ್ಷಿ ಕೊಟ್ಟರು. ಅದು ಬಾಬಾ ಅವರು ಹೇಳಿದ್ರು, ನೋಡುವ ಇದೊಂದು ರಿಮೋಟ್ ಇದ್ದಂಗೆ, ನೀನು ಎಲ್ಲಿರ್ತೀಯ ನನ್ನ ಕನೆಕ್ಷನಲ್ಲಿ ಇರ್ತೀಯ, ಇದು ಹುಷಾರಣ್ಣಿ ಕತ್ತಿನಲ್ಲಿ ಇಟ್ಕೋಬೇಕು, ಸ್ನಾನ ಮಾಡೋದು ತೆಗಿಬೇಡ ಅಂತ ಹೇಳಿದರು. ನಿಜವಾಗ ಅದು ಕೊಟ್ಟ ತಾರೀಕಿನಿಂದ ನನ್ನ ಎಲ್ಲ ಒಳ್ಳೆ ಕೆಲಸಗಳಾಗಿದೆ. ನನಗೊಂದು ಸಾರಿ ಓಪನ್ ಸರ್ಜರಿ
ಆಗಿತ್ತು 2006. ಮತ್ತೆ 2012 ಎಲ್ಲ ಒಂದು ಹಾಸ್ಪಿಟ್ಲಿಂದಲೇ ಐಡೆಂಟಿಫೈ ಆಯಿತು, ನಾನು ಓಪನ್ ಹಾರ್ಟ್ ಸರ್ಜರಿ ಆಗಲೇಬೇಕು ತಿರ್ಗಿ ಅಪ್ಪನ ಅಂತ. ನಾನು ಇಲ್ಲಿ ಬವರೋಗ ವೈದ್ಯರಿಗೆ ರಿಪೋರ್ಟ್ ಮಾಡಿ ನಾವು ಹಾಸ್ಪಿಟ್ಲಿಗೆ ಹೋಗೋದಂದು ಬಂದು ಬಾಬಾರ ಪಾದ ಸ್ಪರ್ಶ ಮಾಡಿದಾಗ ನಾನು ಹಾಸ್ಪಿಟ್ಲಿಗೆ ಹೋಗಿ ಟೆಸ್ಟ್ ಮಾಡಿಸಿದ್ರೆ ಯಾವ ಬ್ಲಾಕ್ ಆಗಿರೋದೆಲ್ಲ ಕ್ಲಿಯರ್ ಆಗಿದೆ, ಇದೇ ಇದು ಬವಾರು, ಇಂತಿಂಥ ಪವಾಡುಗಳನ್ನು ಬಾಬ್ ಮಾಡಿದ್ದಾರೆ. ಮತ್ತೊಂದೇನು ಅಂದರೆ ನನ್ನ ಆರೋಗ್ಯ ಇದಕ್ಕಿದ್ದಂಗೆ ಕೆಟ್ಟೋಗಿತ್ತು, ಈಗ ತೊಡೆ ಕಾಲು ಕೈ ಎಲ್ಲ ಇದಾಗಿತ್ತು. ಬಾಬಾರ ಸ್ಮರಣೆಯಿಂದ ಈಗ ನಾನು ಓಡಾಡ್ತೀನಿ, ತಿರುಗಾಡ್ತೀನಿ, ಎಲ್ಲ ಆಯಿತು. ಇವರು ಮಕ್ಕಳಿಲ್ದವರಿಗೆ ಮಕ್ಕಳು ಕೊಟ್ಟಿದ್ದಾರೆ, ಸತ್ತನ್ನ ಬದುಕಿಸಿದ್ದಾರೆ, ಮತ್ತು ಕೈಕಾಲಿಲ್ದವರಿಗೆ ಕೈಕಾಲು ಕೊಟ್ಟಿದ್ದಾರೆ, ಕಣ್ಣಿಲ್ದವರಿಗೆ ಕಣ್ಣು ಕೊಟ್ಟಿದ್ದಾರೆ. ಏನು ಇಂಥದ್ದು ಕೊಟ್ಟಿಲ್ಲ ಅಂತ ಹೇಳೋಂಗಿಲ್ಲ, ಅವ್ರ ಭಕ್ತಿ ಒಂದೇ ಅವ್ರು ಕೇಳೋದು, ಬೇರೆ ಏನೋ ನಿಮ್ಮ ಹಣ ಐಶ್ವರ್ಯ ಕೇಳೋದಿಲ್ಲ. ಅವರು ಭಕ್ತರಿಗೆ ಯಾರು ನಿಜವಾದ ಭಕ್ತರಿಗೆ ಅವ್ರಿಗೆಲ್ಲ ಕಾಪಾಡಿ ಅವ್ರಿಗೆ ರಕ್ಷಣೆ ಕೊಟ್ಟು ಅವ್ರನ್ನ ಉದ್ಧಾರ ಮಾಡಿದ್ರು. ಮಿಲಿಯನ್ಸ್ ಲಕ್ಷ ಅಲ್ಲ, ಮಿಲಿಯನ್ಸ್ ಅಂತ ಪ್ರಜೆಗಳು ಬಾಬಾರ ಆಶ್ರಯದಿಂದ ದೇಶ ವಿದೇಶಗಳಲ್ಲಿ ಇವರ ಸ್ಮರಣೆ ಮಾಡಿಕೊಂಡು ಜೀವನ ಮಾಡ್ತಾರೆ. ಅಂತ ಅದ್ಭುತ ಶಕ್ತಿ ಈ ಬಾಬಾರ. ನಾವು ರಂಗೇಗೌಡರವ್ರಿಗೆ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಈಗ ಬಾಬಾರ ಆಶ್ರಮದ ಕಡೆಯಿಂದ ಈ ಥರ ಒಂದು ಬಾಬಾರ ಒಂದು ಅನುಭವಗಳು ಶೇರ್ ಮಾಡೋದಕ್ಕೆ ಸರ್ ನಮ್ಮ ಕಡೆಯಿಂದ ಧನ್ಯವಾದಗಳು. ಥ್ಯಾಂಕ್ ಯು. ಗೈಸ್ ಇದು ಸೆಕೆಂಡ್ ಎರಡನೇ ಫ್ಲೋರು, ಬನ್ನಿ ನೋಡೋಣ. ಇದೀಗ ರೀಸೆಂಟಾಗಿ 2017 ಏನೋ ಕೆಡಿಸ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ಒಂದು ದಿವ್ಯವಾದಂಥ ಬಾಬಾರ ಒಂದು ಮೂರ್ತಿ ಇದೆ ಇಲ್ಲಿ. ನೋಡಿ ಎಷ್ಟು ಸುಂದರವಾಗಿರುವಂಥ ಬಾಬಾರ ಒಂದು ಮೂರ್ತಿ. ಇದು ತುಂಬ ಅದ್ಭುತವಾಗಿದೆ ನೋಡಿ, ಈ ಗ್ಲಾಸಲ್ಲೇ ಈ ಥರ ಒಂದು ಸ್ಟಿಕ್ಕರಿಂಗ್ ಟೈಪ್ ಮಾಡಿ ಇಲ್ಲಿ ಅಳವಡಿಸಲಾಗಿದೆ. ನೋಡಿ ಈ ಕಡೆ ಇನ್ನೊಂದಿದೆ, ಇದು ಅಷ್ಟೇ ಗ್ಲಾಸಲ್ಲೇ ಮಾಡಿದ್ದಾರೆ. ಎರಡು ಕಡೆ ಗ್ಲಾಸಲ್ಲೂ ಬಾಬಾರದು ಈ ಥರ ಒಂದು ಸುಂದರವಾಗಿದ್ದಂಥ ಒಂದು ಸ್ಟಿಕ್ಕರಿಂಗ್ ಮಾಡಲಾಗಿದೆ. ಬನ್ನಿ ಒಳಗಡೆ ಇಲ್ಲಿ ನೋಡಿ, ಇಲ್ಲೋ ಇಲ್ಲೊಂದು ಒಳಗಡೆ ಇನ್ನೊಂದು ಮೂರ್ತಿ ಇದೆ, ಬಾಬಾರ ಇನ್ನೊಂದು ಮೂರ್ತಿ ಇದೆ ಒಳಗಡೆ. ಶ್ರೀ ಸದಾನಂದ ಮಹಾರಾಜರು ಮತ್ತು ದತ್ತಾತ್ರೇಯ ಮೂರ್ತಿ. ಸದಾನಂದ ಬಾಬಾರು ಭಕ್ತರಿಗೆ ಏನು ಹೇಳಿದ್ದಾರೆ, ನಂಬಿಕೆ ಇಡಿ, ವಿಶ್ವಾಸ ಇಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ವಿಶ್ವಾಸ ಮತ್ತು ನಂಬಿಕೆ ಇದರಿಂದನೇ ಶ್ರೀ ಬಾಬಾರವರ ಆಶೀರ್ವಾದ ಪಡೆಯಲು ಸಾಧ್ಯ. ವಿಶ್ವಾಸ ನಂಬಿಕೆ ಇಲ್ಲದೆ ನೀವು ಬಾಬಾರ ಹತ್ರ ಬಂದು ಏನೇ ಕೇಳ್ಕೊಂಡ್ರು ಏನೇ ಬೇಡ್ಕೊಂಡ್ರು ಆಗಲ್ಲ. ಅವ್ರು ನಿಮ್ಮ ಹತ್ರ ಹಣ್ಣು ಕಾಯಿ ರೊಕ್ಕ ಬೇರೆ ಏನು ನಿಮ್ಮ ಹತ್ರ ಕೇಳಲ್ಲ. ಅವ್ರು ಏನು ಕೇಳ್ತಾರೆ, ಬಾಬಾರು ಮುಗ್ಧ ಭಕ್ತಿ. ಮುಗ್ಧ ಭಕ್ತಿ ಇದ್ರೇ ಸದಾನಂದರ ಆಶೀರ್ವಾದ ಪಡೆಯಲು ಸಾಧ್ಯ. ಸೊ ಭಕ್ತರೇ, ಯಾರು ಬಾಬಾರು ಭಕ್ತರಾಗಿದ್ದೀರಾ ಅವರೆಲ್ಲ ಮುಗ್ಧ ಭಕ್ತಿ ಇಟ್ಟು ಬಾಬಾರ ಪೂಜೆ ಮಾಡಿದ್ರೆ ಖಂಡಿತ ಫಲಸಿದ್ಧಿ ಗ್ಯಾರಂಟಿ. ಎಲ್ಲ ಭಕ್ತರು ಬನ್ನಿ, ಬಾಬಾರ ಆಶೀರ್ವಾದ ಪಡ್ಕೊಳ್ಳಿ. ಬಾಬಾರ ಆಶೀರ್ವಾದ ಮಾಡೋಕ್ಕೆ ಸಿದ್ಧರಾಗಿದ್ದಾರೆ. ನಾವು ನಂಬಿಕೆ ವಿಶ್ವಾಸ ಇಟ್ಟು ನಡೆದರೆ ಬಾಬಾರ ಆಶೀರ್ವಾದ ಖಂಡಿತವಾಗಲೂ ದೊರೆಯುತ್ತದೆ. ಶ್ರೀ ಸದಾನಂದ ಮಹಾರಾಜರವರ ಪಾದ ಪೂಜೆ ಶುರುವಾಗಿದೆ. ಇಲ್ಲಿ ತ್ರಿಕಾಲ ಆರತಿ ನಡೀತದೆ, ಮೂರೊತ್ತು, ಬೆಳಗ್ಗೆ ಮಧ್ಯಾಹ್ನ ಸಂಜೆ. ಬೆಳಗ್ಗೆ 8 ಗಂಟೆಗೆ, ಮಧ್ಯಾಹ್ನ 1:30, ಸಂಜೆ 7:00.
ದಿನನಿತ್ಯ ಮೂರತ್ತು ಆರತಿ ಆಗುತ್ತೆ. ಹಾಗೆ ಆರತಿ ಅನಂತರ ಸದ್ಭಕ್ತರಿಗೆ ಯಾರ್ಯಾರು ಆರತಿ ಆರತಿಯಲ್ಲಿ ಭಾಗವಹಿಸಿದರೆ ಅವರಿಗೆಲ್ಲ ಶ್ರೀ ಬಾಬಾರವರ ಪ್ರಸಾದ ನೀಡಲಾಗುತ್ತದೆ. ಮುಂಚೆ ಕೆಳಗಡೆ ಫಸ್ಟ್ ಫ್ಲೋರಲ್ಲೇ ಪ್ರಸಾದ ಕೊಡ್ತಾ ಇದ್ರು ಆಶ್ರಮದ ಕಡೆಯಿಂದ. ಈಗ ಕೋವಿಡ್ ಬಂದ ಮೇಲಿಂದ ಸ್ವಲ್ಪ ಒಂದು ರಿಸ್ಟ್ರಿಕ್ಷನ್ಸ್ ಇದೆ. ಆ ರಿಸ್ಟ್ರಿಕ್ಷನ್ಸಿಂದ ಇಲ್ಲಿ ಕೆಳಗಡೆ ಆರತಿ ಆದಮೇಲೆ ಭಕ್ತರಿಗೆಲ್ಲ ಪ್ಯಾಕಿಂಗ್ ಮಾಡಿ ಮನೆಗೆ ಒಂದು ಪ್ರಸಾದ ಕೊಡುವಂತ ಒಂದು ಸೇವಾ ನಡೀತಾ ಇದೆ ಇವಾಗ. ಅದು ಬಾಬುರ ವಾಣಿ, ಅದು ಪ್ರಸಾದ ಅನ್ನೋದು ಹಸಿದ ಹೊಟ್ಟೆಗೆ ಅನ್ನ ದತ್ತನಿಗೆಂದರು ಬಾಬು ಶ್ರೀ ಬಾಬೋರು ಹೇಳಿದ್ದದು. ಹಸಿದ ಹೊಟ್ಟೆಗೆ ಅನ್ನ ಅನ್ನೋದು ಬಾಬೋರು ಹೇಳಿದಂಗೆನೆ ಅವತ್ತಿಂದ ಡಾಕ್ಟರ್ ಆಶಾ ಹೆಬ್ಬಳ್ಳಿ ಅದಕ್ಕಿಂತ ಮುಂಚೆ ಇರುವಂಥ ಭಕ್ತರ ಕಡೆಯಿಂದ ಅವಾಗಿಂದಲೂ ಡೈಲಿ ದಿನನಿತ್ಯ ಮೂರತ್ತು ತ್ರಿಕಾಲ ಅನ್ನದಾನ ಆಶ್ರಮದಲ್ಲಿ ತ್ರಿಕಾಲ ಅನ್ನದಾನ ಶ್ರೀ ಬಾಬೋರ ಬಾಬೋರ ಆಶ್ರಮದಲ್ಲಿ ನಡೀತಾ ಇದೆ. ಸೊ ಭಕ್ತರು ಎಲ್ಲ ಯಾರೇ ಆಶ್ರಮಕ್ಕೆ ಯಾವ ಭಕ್ತರು ಬಂದ್ರೂ ದಯವಿಟ್ಟು ಬನ್ನಿ, ಬಾಬೋರ ಭಜನೆ ಆರತಿಯಲ್ಲಿ ಭಾಗವಹಿಸಿ ಅದರ ನಂತರ ಕೊಡುವಂಥ ಶ್ರೀ ಪ್ರಸಾದವನ್ನು ದಯವಿಟ್ಟು ತಗೊಂಡು ಹೋಗಿ ಎಲ್ಲರೂ ಸೇವಿಸಿ. ಇನ್ನೊಂದು ಸ್ವಲ್ಪ ದಿನದಲ್ಲ, ಈಗ ವ್ಯಾಕ್ಸಿನೇಷನ್ ಸ್ಟಾರ್ಟ್ ಆಗಿದೆ ಮೋಸ್ಟ್ಲಿ, ಇನ್ನೊಂದು ಸ್ವಲ್ಪ ದಿನದಲ್ಲೇ ನಮ್ಮ ಆಶ್ರಮದ ಒಂದು ಮುಂಚೆ ಏನು ಟೈಮಿಂಗ್ಸ್ ಇತ್ತು ಅದೇ ಥರ ಸ್ಟಾರ್ಟ್ ಆಗ್ಬೋದು ಅಂತ ನಾವೆಲ್ಲ ಭಕ್ತರು ತಿಳ್ಕೊಂಡಿದ್ದೀವಿ. ಇದು ಈ ಆಶ್ರಮ ಇರೋದು ಪ್ಯಾಲೇಸ್ ಗುಟ್ರಳ್ಳಿ, ಬ್ಯಾಂಗ್ಳೂರಲ್ಲಿ ಇರುವಂಥ ಪ್ಯಾಲೇಸ್ ಗುಟ್ರಳ್ಳಿಯಲ್ಲಿ ಇರುವಂಥ ಚಕ್ರವರ್ತಿ ಲೇಔಟಲ್ಲಿ ಇದೆ ಆಶ್ರಮ. ನಿಮಗೆ ಆಶ್ರಮದ ಲೊಕೇಶನ್ನು ಗೂಗಲ್ ಮ್ಯಾಪಲ್ಲಿ ಇದೆ. ಗೂಗಲ್ ಮ್ಯಾಪಲ್ಲಿ ಹೋಗಿ ಭಕ್ತಗುರು ಸದಾನಂದ ಮಹಾರಾಜ್ ಆಶ್ರಮ ಅಂತ ಹೊಡೆದು ಸರ್ಚ್ ಮಾಡಿದ್ರೆ ನಿಮಗೆ ಆಶ್ರಮದ ಲೊಕೇಶನ್ ನಿಮಗೆ ಸಿಗುತ್ತೆ. ಸೊ ಯಾರ್ಯಾರು ಭಕ್ತರು ಈ ಅವಕಾಶ ನಿಮ್ಗೆ ಯಾವಾಗ ಅವಕಾಶ ಆಗುತ್ತೆ ಬನ್ನಿ, ಶ್ರೀ ಬಾಬಾವರ ದರ್ಶನ ಪಡೀರಿ, ನಿಮಗೆ ಬಾಬಾವ್ರ ಕಡೆಯಿಂದ ನೀವು ಆಶೀರ್ವಾದ ತಗೊಳ್ಳಿ. ಜನ್ಮವಾಯಿತು ಒಂದು ತಿಳಿಯಲಿಲ್ಲ, ಹಿಂದೆ ಎಷ್ಟು ಜನ್ಮವ ಒಂದು ತಿಳಿಯಲಿಲ್ಲ. ಇವಾಗ ಇವಾಗ ತಾನೆ ಬರ್ತಾ ಇದ್ದಾರೆ. ಆರತಿ ಒಂದೂವರೆಗೆ ಆರತಿ ಇದೆ. ಈಗ ಒಂದು ಒಂದು ಹತ್ತು ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಇರುವಂತಹ ಬಾಬಾವರ ಒಂದು ದೇವಸ್ಥಾನ. ಇದು ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ, ಆಶ್ರಮದ ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ. ಇದು ಬಾಬಾವರು ಇದ್ದಾಗನೇ ಪ್ರತಿಷ್ಠಾಪನೆ ಆಗಿದಂಥ ದೇವಸ್ಥಾನ. ಇದು ಬಾಬಾವರು ಇದ್ದಾಗ 1988-89 ಇಸ್ವಿಯಲ್ಲಿ ಏನೋ ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಆ ಟೈಮಲ್ಲೇ ಇದು ಬಾಬಾವರ ಒಂದು ಬಾಬಾವರ ಒಂದು ಆಶೀರ್ವಾದದಿಂದನೇ ಈ ಒಂದು ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ಯಾವ ದತ್ತಾತ್ರೇಯ ಮೂರ್ತಿ ಮತ್ತು ಗಣಪತಿ ಮತ್ತು ಬಾಬಾವರ ಫೋಟೋ ಇದೆಲ್ಲ ಆವಾಗಿಂದನೇ ಇರೋ ದೇವಸ್ಥಾನ ಇದು. ಇದು ನಿಮಗೆ ಆಶ್ರಮ ಸದಾನಂದ ಆಶ್ರಮದ ಗ್ರೌಂಡ್ ಫ್ಲೋರಲ್ಲಿದೆ. ಕಿಚನ್ಗೆ ಹೋಗ್ತಾ ಇದ್ದೀವಿ. ಇದೇ ಗೈಸ್, ಇದೇ ನೀವೀಗ ನೋಡ್ತಾ ಇರೋದು ಅಡುಗೆ ಮನೆ. ಇದು ಗೈಸ್, ಇದು ಬಾಯ್ಲರ್, ಇದು ಏನು ನೋಡ್ತಾ ಇದ್ದೀರಾ ಸ್ಟೀಮ್ ಬಾಯ್ಲರ್ ಅಂತ ಹೇಳ್ಬೋದು. ಇದು ಇವತ್ತು ಮಧ್ಯಾಹ್ನ ಆರತಿ ಆದಮೇಲೆ ಭಕ್ತರಿಗೆ ಕೊಡೋದಕ್ಕೋಸ್ಕರ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟಿರುವಂಥ ಪ್ರಸಾದ ಇದು. ಆಯಿತಾ? ಸೊ ಇಲ್ಲಿ ಮೂರತ್ತು ಇಲ್ಲೇ ಬಾಬಾರ ಒಂದು ಪ್ರಸಾದವನ್ನು ಇಲ್ಲೇ ರೆಡಿ ಮಾಡಲಾಗುತ್ತೆ. ಇಲ್ಲೇ ನಾವು ಇಲ್ಲೇ ಅನ್ನ ಸಾಂಬಾರು ಎಲ್ಲ ನಾವು ಇಲ್ಲೇ ರೆಡಿ ಆಶ್ರಮದ ಕಡೆಯಿಂದ ಇಲ್ಲೇ ರೆಡಿ ಆಗುತ್ತೆ. ಸೊ ಈಗ ಈಗಿನ ಒಂದು ಸಿಚುವೇಷನ್ಗೆ ಕೋವಿಡ್ ಆಗಿಂದ ಒಂದು ನಿಮಿಷ ಬನ್ನಿ ಸರ್. ಸರ್, ಇವರು ಮೋಹನ್ ಅಂತೇಳಿ ಸದಾನಂದ ಆಶ್ರಮದಲ್ಲಿ ಇಲ್ಲೇ ಇವರು ಸೇವೆ ಮಾಡ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ ಆಶ್ರಮದಲ್ಲಿ ನೀವು? ಈಗ 15 ವರ್ಷ ಆಯಿತು. 15 ವರ್ಷದಿಂದ ಮಾಡ್ತಾ ಇದ್ದೀರಾ. ಸೊ ಈಗ ಎಷ್ಟು ಜನ ಬರ್ತಾರೆ ಡೈಲಿ? ಈ ಲಾಕ್ಡೌನ್ಗಿಂತ ಮುಂಚೆ ಎಷ್ಟು ಜನ ಬರ್ತಾ ಇದ್ರು ಸರ್?
ಲಾಕ್ಡೌನ್ಗಿನ್ನ ಮುಂಚೆ ಬೆಳಗ್ಗೆ 200, ಮಧ್ಯಾಹ್ನ 300 ಕಾಮನ್ ಡೇಸು, ಗುರುವಾರ ಮಾತ್ರ ಬೆಳಗ್ಗೆ 300, ಮಧ್ಯಾಹ್ನ 500, ಒಟ್ಟು 1000 ಜನ. ಗುರುವಾರ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ 1000-1200 ಜನ ಬರ್ತಾ ಇದ್ರು. ನಾರ್ಮಲ್ ಆಗಿ ಇರೋ ದಿನದಲ್ಲಿ 1500-600 ಜನ ಬರ್ತಾ ಇದ್ರು ಅಲ್ವಾ. ಬರ ಎಲ್ಲ ಭಕ್ತರಿಗೂ ಹೊಟ್ಟೆ ತುಂಬಾ ಪ್ರಸಾದ ಕೊಡ್ತೀರಾ? ಹೌದೌದು ಬರ. ಸೊ ಗೈಸ್ ನೋಡಿ, ಇಲ್ಲಿ ಯಾರೇ ಭಕ್ತರು ಬಂದ್ರು ಜಾತಿ ಮತ ಭೇದ ಇಲ್ಲ, ಯಾರೇ ಬಂದ್ರು ಆ ಬರ ಅಂತ ಭಕ್ತರಿಗೆಲ್ಲ ಹೊಟ್ಟೆ ತುಂಬಾ ಪ್ರಸಾದ. ಅದು ಯಾರು? ಬಾಬೋರ್ ಶ್ರೀ ಸದಾನಂದ ಮಹಾರಾಜರ ವಾಣಿ. ಸದಾನಂದ ಮಹಾರಾಜರ ಹೇಳಿದ್ದಂಗೆ ಹಸಿದ ಬಂದ ಯಾರಿಗೂ ಪ್ರಸಾದ ಇಲ್ಲದೆ ವಾಪಸ್ ಕಳಿಸೋದಿಲ್ಲ. ಸೊ ಈಗ ಎಷ್ಟು ಜನಕ್ಕೆ ಪ್ಯಾಕಿಂಗ್ ನಡೀತಿದೆ ಸರ್? ಈಗ ಕಾಮನ್ ಆಗಿ ಮಾಮೂಲಿ ಮಧ್ಯಾಹ್ನ 300, ಬೆಳಗ್ಗೆ 100, ಬೆಳಗ್ಗೆ 100. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಲಾಕ್ಡೌನ್, ಫೆಬ್ರವರಿಯಿಂದ ಲಾಕ್ಡೌನ್ ಸ್ಟಾರ್ಟ್ ಆಗಿದೆ. ಅವತ್ತಿಂದ ಲಾಕ್ಡೌನ್ ಯಾವಾಗ ಗೌರ್ಮೆಂಟ್ ಮಾಡಿದ್ರು ಅಷ್ಟು ದಿನ ಆಶ್ರಮದ ಕಡೆಯಿಂದ ಡೈಲಿ ಅನ್ನದಾನ ನಡೀತಾ ಇತ್ತು. ಆಶ್ರಮದಲ್ಲಿ ಕೊಡ್ತಾ ಇರಲಿಲ್ಲ, ಬಟ್ ಇಲ್ಲಿಂದ ಪ್ರಸಾದ ನೈವೇದ್ಯ ಮಾಡಿ ಹೊರಗಡೆಗೆ ಎಲ್ಲಿ ಎಲ್ಲಿ ಜನಗಳು ತುಂಬ ಕಷ್ಟದಲ್ಲಿದ್ದಾರೆ, ಒಂದು ಸ್ಲಮ್ಗಾಗಲಿ, ಆಶ್ರಮದ ಕಡೆಯಿಂದನೇ ಹೋಗಿ ಆ ಪ್ರಸಾದವನ್ನು ಅಲ್ಲಿರೋಂಥ ಜನರಿಗೆ ಕೊಡ್ತಾ ಇದ್ರು. ಡೈಲಿ ಒಂದೊತ್ತು ಆಶ್ರಮದ ಕಡೆಯಿಂದ ಪ್ರಸಾದ ಹೋಗ್ತಾ ಇತ್ತು. ಸೊ ಇದು ಸೊ ಏನು ಅಂತ ಏನು ಹೇಳಬಲ್ಲೆ ಅಂತ ಹೇಳಿದ್ರೆ, ಆಶ್ರಮದಲ್ಲಿ ಅನ್ನದಾನ ಯಾವತ್ತೂ ನಿಂತಿಲ್ಲ. ಬಾಬಾವರ ವಾಣಿ ಅಂತಲೇ ಆಶ್ರಮದಲ್ಲಿ ಅನ್ನದಾನ ದಿನನಿತ್ಯ ನಡೀತಾನೆ ಇದೆ. ಇನ್ನೂ ತುಂಬ ಜೋರಾಗೇ ನಡೀತದೆ. ವೀಣಾ ಅಂತೇಳಿ ಮೋಹನ್ ಸರ್ ವೈಫ್ ಬನ್ನಿ. ಇವರು ವೀಣಾ ಆಂಟಿಯವರು ಇವಾಗ ಏನಂತ ಹೇಳ್ತಾರೆ ಈ ಪ್ರಸಾದ ಅನ್ನದಾನದ ಬಗ್ಗೆ ಏನಂತ ಹೇಳ್ತಾರೆ, ಇದೊಂದು ಮಾತು ಅವ್ರ ಹತ್ರ ಕೇಳೋಣ. ಜೈ ಸದ್ಗುರು ಸುಧಾನಂದ ಮಹಾರಾಜ್ ಕಿ ಜೈ. ಬಾಬಾವರ ಆದೇಶದಂಗೆ ಆಶಾತಾಯಿಯವರು ನಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು, ಅದ್ರ ಪ್ರಕಾರ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹೀಗೆ ನಡೀತಾ ಇರಲಿ ಅಂತ ನಮ್ಮ ಆಶೆ. ಸೊ ಗೈಸ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೇ ತರಕಾರಿ ಎಲ್ಲ ಸ್ಟೋರ್ ಮಾಡ್ತೀವಿ. ಈಗಿರೋ ಒಂದು ಭಕ್ತರ ಸಂಖ್ಯೆಗೆ ಕರೆಕ್ಟ್ ಆಗಿದೆ, ಇಲ್ಲಿ ತರಕಾರಿ ಎಲ್ಲ ಇಲ್ಲೇ ಸ್ಟೋರ್ ಆಗೋದು. ದಾರಿ ತೋರುವನು ಎಲ್ಲರಿಗೂ ಶ್ರೀದತ್ತನೇನು ತಿರುವ, ದಾರಿ ತೋರುವನು ಎಲ್ಲರಿಗೂ ಶ್ರೀದತ್ತನೇನು ತಿರುವ. ತ್ರಿಮೂರ್ತಿ ರೂಪ ದತ್ತಾತ್ರೇಯ ಧರೆಗೆ ಇಳಿದು ಬಂದ. ಗೈಸ್ ಇವಾಗ ಇನ್ನೊಬ್ಬರು ಭಕ್ತರಿದ್ದಾರೆ ಇಲ್ಲಿ. ಸರ್ ನಿಮ್ಮ ಹೆಸರು? ಶಿವಕುಮಾರ್ ಅಂತ. ಶಿವಕುಮಾರ್ ಅಂತ ಹೇಳಿ ಸರ್, ನಿಮಗೆ ಬಾಬಾವ್ರ ಕಡೆಯಿಂದ ಏನಾಗಿದೆ ಸರ್, ಏನೇನು ಅನುಭವಗಳಾಗಿದೆ? ಸರ್, ನಾನು ಬಾಬಾವ್ರ ಕ್ಷೇತ್ರಕ್ಕೆ ಬಂದಮೇಲೆ, ಬೆಂಗಳೂರು ಆಶ್ರಮ ಬಂದಮೇಲೆ ನನಗೆ ಮನಸ್ಸಿಗೆ ತುಂಬ ನೆಮ್ಮದಿಯಾಗಿ ಸಿಕ್ಕಿದೆ, ಮತ್ತು ನಾನು ಅಂದ್ಕೊಂಡಿದ್ದ ಕೆಲಸಗಳು ತುಂಬ ಚೆನ್ನಾಗಿ ಆಗ್ತಾಯಿದೆ. ಬೇರೆ ಎಲ್ಲ ಅಲ್ಲಿ ಇಲ್ಲಿ ಹೋಗೋಕ್ಕಿಂತ ಇಲ್ಲಿ ಬಂದಮೇಲೆ ತೃಪ್ತಿ ಸಿಕ್ಕಿದೆ ಸರ್. ನನಗೆ ಆರೋಗ್ಯ ಆಗಲಿ, ಫೈನಾನ್ಷಿಯಲಿ ಆಗಲಿ, ಮಾನಸಿಕವಾಗಿ ನೆಮ್ಮದಿ ಆಗಲಿ ತುಂಬ ಚೆನ್ನಾಗಿ ಆಗಿದೆ ಸರ್. ಇಲ್ಲಿ ಬಂದಮೇಲೆ ನಾನು ಕಂಟಿನ್ಯೂಸ್ ಆಗಿ ಬರ್ತಾಯಿದ್ದೀನಿ ಗುರುಗಳಿಂದ, 3 ವರ್ಷದಿಂದ ಬರ್ತಾಯಿದ್ದೀನಿ ಸರ್. ನಾನು ಸರ್, ನೀವು ಏನು ಮಾಡ್ಕೊಂಡಿದ್ದೀರಾ? ಸರ್, ನಾನು ಚಾರ್ಟರ್ಡ್ ಅಕೌಂಟೆಂಟ್ ನಾನು ಬೇಸಿಕಲಿ. ಸೊ ನಾನು ಪ್ರತಿ ಗುರುವಾರ ತಪ್ಪದೇ ಬರ್ತೀನಿ ಆಶ್ರಮಕ್ಕೆ, ಮಧ್ಯಾಹ್ನ ಅಥವಾ ಸಾಯಂಕಾಲ ಗುರುಗಳ ಆಶೀರ್ವಾದ ಸಿಗ್ತದೆ ಸರ್ ನನಗೆ. ಥ್ಯಾಂಕ್ ಯು ಸರ್. ಗೈಸ್, ಇವಾಗ ಅರ್ಚನೆ ನಡೀತಾ ಇದೆ, ಒಂದು 2 ನಿಮಿಷ ನೋಡ್ಬರೋಣ. ಅರ್ಚನೆ ಬಾಬಾ ಶ್ರೀ ಸದಾನಂದ ಮಹಾರಾಜರ ಪುಷ್ಪಾರ್ಚನೆ ಅರ್ಚನೆ ನಡೀತಾ ಇದೆ, ಬನ್ನಿ ಹೋಗಿ ನೋಡ್ಬರೋಣ. ದತ್ತನ ಆರತಿ ಇವಾಗ ಶುರುವಾಗುತ್ತೆ, ಬನ್ನಿ ಗೈಸ್. ದಯವಿಟ್ಟು ಎಲ್ಲರೂ ಆರತಿ ಹೋಗಿ ಆರತಿ ನೋಡ್ಕೊಂಡು ಬರೋಣ. ಹೆಚ್ಚಿನ ವಿಡಿಯೋಗಾಗಿ, ಹೆಚ್ಚಿನ ಮಾಹಿತಿಗಾಗಿ ಮೇಲೆ ಒಂದು ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಕ್ಲಿಕ್ ಮಾಡಿ ಆ ಲಿಂಕಿಂದ ನಿಮಗೆ ಎಲ್ಲ ಮಾಹಿತಿಗಳು ಸಿಗುತ್ತೆ. ಸೊ ಗೈಸ್ ಬನ್ನಿ, ಈಗ ಶ್ರೀ ಬಾಬಾರವರ ಆರತಿ ನೋಡ್ಕೊಂಡು ಬರೋಣ. Thank you.
ಶಿವಾಯ ಶ್ರೀ ಸದಾನಂದ ನಮಃ ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದ ನಮಃ ಶಿವಾಯ ಶ್ರೀ ಸದಾನಂದ ಬನ್ನಿ ಸರ್ ಮುಂದೆ ಬನ್ನಿ. ಆಶ್ರಮದಲ್ಲಿ ಪ್ರಸಾದ ವ್ಯವಸ್ಥೆ ನೋಡಿ, ನಾನು ಅವಾಗ ಹೇಳಿದಂಗೆ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾರೆ. ಈಗ ಪ್ಯಾಕಿಂಗ್ ಪ್ರಸಾದಗಳು ಬರೋ ಭಕ್ತರಿಗೆಲ್ಲ ಪ್ಯಾಕಿಂಗ್ ಪ್ರಸಾದ ಕೊಡ್ತಾ ಇದ್ದಾರೆ. ಗೈಸ್, ಇದೆ ಇಲ್ಲಿ ಲೆಫ್ ಆಶ್ರಮದ ಬ್ಯಾಕ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಅವದುಂಬರ ವೃಕ್ಷ ಇದೆ ನೋಡು. ಅವದುಂಬರ ವೃಕ್ಷ ನೋಡ್ಬೋದು ನೀವು. ಆಶ್ರಮಕ್ಕೆ ಬರುವಂಥ ಭಕ್ತರು ಬಾಬಾ ಅವರ ಆರತಿ ಆದಮೇಲೆ ಪೀಠಕ್ಕೆ ನಮಸ್ಕಾರ ಮಾಡಿ ಆರತಿ ಮುಗಿಸ್ಕೊಂಡು ಇಲ್ಲಿ ಅವದುಂಬರ ವೃಕ್ಷಕ್ಕೆ ಸಹ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಮಾಡಿ ಹೋಗ್ತಾರೆ.